ಹಾಯ್, ಐ ಆಮ್ ಸಂದೀಪ್ ಫ್ರಮ್ ಟೆಕ್ ಇನ್ ಕನ್ನಡ. ನಾನು ಇವತ್ತು ನನ್ನ ಫಸ್ಟ್ ಫೋಟೋಶಾಪ್ ಟ್ಯುಟೋರಿಯಲ್ನ ಶುರು ಮಾಡ್ತಿದ್ದೀನಿ. ನಾನು ನಿಮಗೆ 10-15 ವೀಡಿಯೋಗಳನ್ನ ಫೋಟೋಶಾಪ್ ಮೇಲೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಒಂದೊಂದು ಟೂಲ್ನು ಈ ವೀಡಿಯೋದಲ್ಲಿ ನಾನು ನಿಮಗೆ ಹೇಗೆ ಯೂಸ್ ಮಾಡೋದನ್ನ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಾನು ಇನ್ ಡೆಪ್ ಹೋಗೋದಕ್ಕಾಗಲ್ಲ ಆಗಲ್ಲ, ಒಂದೊಂದು ಟೂಲ್ನು ನಿಮಗೆ ಬೇಸಿಕ್ ನಾನು ತಿಳಿಸ್ಕೊಡ್ತೀನಿ. ಫೋಟೋಶಾಪ್ ಅನ್ನೋದು ಒಂದು ಕಲಿಯೋದಕ್ಕೆ ಆಗಲ್ಲ, ನಾವು ಎಷ್ಟು ಕಲಿತ್ರು ಅದು ಎಂಡ್ಲೆಸ್, ಅದು ಹೋಗ್ತಾನೆ, ಕಲಿತಾನೆ ಹೋಗ್ಬೇಕಾಗತ್ತೆ ನಾವು. ಅಂದರೆ ನಾನು ನಿಮಗೆ ಜಸ್ಟ್ ನನ್ನ ಬೇಸಿಕ್ನ ನಾನು ನಿಮಗೆ ನನ್ನ ಟ್ಯುಟೋರಿಯಲ್ಗಳಲ್ಲಿ ತಿಳಿಸ್ಕೊಡ್ತೀನಿ. ಇದು ನನ್ನ ಫಸ್ಟು ಫೋಟೋಶಾಪ್ ಟ್ಯುಟೋರಿಯಲ್. ನೀವು ಫಸ್ಟು ಫೋಟೋಶಾಪನ್ನು ಓಪನ್ ಮಾಡಬೇಕಾಗತ್ತೆ. ನನ್ನ ಹತ್ರ ಇರೋ ಫೋಟೋಶಾಪ್ ವರ್ಷನ್ ಬಂದುಬಿಟ್ಟು ಫೋಟೋಶಾಪ್ CS5 ಅಂತ. ನಿಮ್ಮ ಹತ್ರ ಯಾವ್ದಾದ್ರು ಹಳೆ ವರ್ಷನ್ ಇದ್ದರೆ ನೀವು ಅದನ್ನು ಕೂಡ ಯೂಸ್ ಮಾಡ್ಕೊಬೋದು. CS5 ಬಂದುಬಿಟ್ಟು 2010ನಲ್ಲಿ ರಿಲೀಸ್ ಆಗಿದ್ದು. ನಿಮ್ಮ ಹತ್ರ ಫೋಟೋಶಾಪ್ 7, 8 ಅಂತ ಎಲ್ಲ ಇದ್ದರೆ ಅದನ್ನು ಕೂಡ ಯೂಸ್ ಮಾಡ್ಕೊಬೋದು. ನಿಮ್ಮ ಹತ್ರ ತುಂಬ ಲೇಟೆಸ್ಟ್ ವರ್ಷನ್ ಇದೆ ಅಂದರೆ ಇನ್ನೂ ತುಂಬ ಒಳ್ಳೆಯದು, ಹೊಸ ಹೊಸ ಫೀಚರ್ಸು ಮತ್ತು ಟೂಲ್ಸ್ಗಳನ್ನ ನಿಮಗೆ ಆ್ಯಡ್ ಮಾಡಿರ್ತಾರೆ. ನಾನಿವತ್ತು ನಿಮಗೆ ಫಸ್ಟು ಫೋಟೋಶಾಪಲ್ಲಿ ಫೈಲ್, ನೀವು ಯಾವುದೇ ಒಂದು ಫೋಟೋನ ಯಾವ ಥರ ಓಪನ್ ಮಾಡಬೇಕು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವು ಫೈಲ್ನ ಓಪನ್ ಮಾಡೋದಕ್ಕೆ ತುಂಬ ವೇಗಳಿದೆ, ತುಂಬ ವಿಧಗಳಿದೆ. ಅದರಲ್ಲಿ ನಾನು ನಿಮಗೆ ಒಂದು ಮೆಥಡ್ ಹೇಳ್ಕೊಡ್ತೀನಿ. ಫೈಲ್ ಹೋಗ್ಬಿಟ್ಟು ಡೈರೆಕ್ಟಾಗಿ ನೀವು ಓಪನ್, ಇದು ತುಂಬ ಜನಕ್ಕೆ ಗೊತ್ತಿರುತ್ತೆ, ಸಿಂಪಲ್ ಮೆಥಡು. ಇದನ್ನು ಕ್ಲಿಕ್ ಮಾಡಿಬಿಟ್ಟು ನೀವಿಲ್ಲಿ ಯಾವುದಾದ್ರೂ ಒಂದು ಫೋಟೋನ ನೀವಿಲ್ಲಿ ಓಪನ್ ಮಾಡ್ಬೋದು. ನಾನು ಲೇಟೆಸ್ಟ್ ಥಂಬ್ನೇಲ್ ಇತ್ತಲ್ಲ ನನ್ನ ವಿಡಿಯೋದು, ಅದನ್ನೇ ಓಪನ್ ಮಾಡ್ತೀನಿ. ಡೈರೆಕ್ಟಾಗಿ ಈ ಥರ ಓಪನ್ ಮಾಡ್ಬೋದು. ಮತ್ತು ನೀವು ಇನ್ನೊಂದು ಥರ ಈ ಫೈಲ್ಗಳನ್ನ ನೀವು ಫೋಟೋ ಫೈಲ್ನ ಫೋಟೋಶಾಪಲ್ಲಿ ಓಪನ್ ಮಾಡ್ಬೋದು ಎಡಿಟ್ ಮಾಡೋದಕ್ಕೆ. ಹೇಗೆ ಅಂದರೆ, ನೀವು ಡೈರೆಕ್ಟಾಗಿ ಡೆಸ್ಕ್ಟಾಪಲ್ಲಿ ನೋಡಿ ಇಲ್ಲೊಂದು ಫೋಟೋ ಇದೆ, ಆ ಫೋಟೋನ ಡೈರೆಕ್ಟಾಗಿ ತೊಗೊಬಂದು ಫೋಟೋಶಾಪ್ ಮೇಲೆ ಡ್ರ್ಯಾಗ್ ಮಾಡಬೇಕು, ಎಳ್ಕೊಂಬಂದು ಅದ್ರ ಮೇಲೆ ಬಿಡಬೇಕು ನೋಡಿ. ಮತ್ತು ಅದೇ ರೀತಿ ಫೋಟೋ ಫೋಟೋಶಾಪಲ್ಲಿ ಎಡಿಟ್ ಮಾಡೋದಕ್ಕೆ ಓಪನ್ ಆಯಿತು. ನೀವೇನಾದರೂ ಈ ಫೋಟೋ ಜೊತೆಗೆ ಇನ್ನೊಂದು ಫೋಟೋ ಓಪನ್ ಮಾಡಬೇಕಾಗುತ್ತೆ, ಇನ್ನೊಂದು ಟ್ಯಾಬಲ್ಲಿ ನಿಮಗೆ ಎರಡು ಫೋಟೋನ ಒಟ್ಟಿಗೆ ಎಡಿಟ್ ಮಾಡೋದಕ್ಕೆ ನಿಮಗೆ ಓಪನ್ ಮಾಡಬೇಕು ಅಂದರೆ ನೀವು ಇಲ್ಲಿ ನೋಡ್ಬೋದು. ಮತ್ತು ಅದೇ ರೀತಿ ಡ್ರ್ಯಾಗ್ ಮಾಡಿಕೊಂಡು ಮೇಲೆ ನೋಡಿ, ಇಲ್ಲಿ ಮೇಲೆ ಟ್ಯಾಬ್ ಇದೆ ಅಲ್ಲ, ಮೂವ್ ಅಂತ ಆಪ್ಷನ್ ಬರುತ್ತೆ ನಿಮಗೆ, ಅಲ್ಲಿ ಬಿಟ್ಟರೆ ನಿಮಗೆ ಇನ್ನೊಂದು ಟ್ಯಾಬಲ್ಲಿ ಓಪನ್ ಆಗುತ್ತೆ. ನೀವು ನೋಡ್ಬೋದು ಇಲ್ಲೊಂದು ಇದೆ, ಮತ್ತು ಅದೇ ರೀತಿ ಈ ಕಡೆ ಒಂದಿದೆ, ಎರಡು ಫೋಟೋಗಳು ಕೂಡ ಒಂದೇ ಸಲ ಓಪನ್ ಆಗಿದೆ. ಇದು ಎರಡು ಮೆಥಡ್. ನೀವು ಒಂದು ಬ್ಲ್ಯಾಂಕ್ ಶೀಟ್ನ ಓಪನ್ ಮಾಡಬೇಕು ಅಂತ ಅನ್ಕೋತೀರ ಅಂದ್ಕೊಳ್ಳಿ, ನಿಮಗೇನು ಬೇಡ, ಫೋಟೋ ಗಿಟ ಏನು ಓಪನ್ ಮಾಡಬೇಕಾಗಿಲ್ಲ, ಜಸ್ಟ್ ಒಂದು ಬ್ಲ್ಯಾಂಕ್ ಶೀಟ್ ಓಪನ್ ಮಾಡೋದಕ್ಕೆ ನೀವು ಫೈಲ್ ಹೋಗ್ಬಿಟ್ಟು ಇಲ್ಲಿ ನ್ಯೂ ಅಂತ ಇದೆಯಲ್ಲ, ಅದನ್ನು ನ್ಯೂ ಕ್ಲಿಕ್ ಮಾಡಿ. ಅದು ನಿಮಗೆ ಕೇಳುತ್ತೆ, ನಿಮಗೆ ವಿಡ್ತು, ಹೈಟು, ಹೈಟ್ ಎಷ್ಟು ಬೇಕು ನಿಮಗೆ ಆ ಶೀಟಿಂದು ಅಂತ ಕೇಳುತ್ತೆ ನಿಮಗೆ. ನೀವು ಇಲ್ಲಿ ಪಿಕ್ಸೆಲ್ ಕೊಡ್ಬೋದು, ಇಲ್ಲಾಂದರೆ ಇಂಚಸ್ ಕೊಡ್ಬೋದು, ಇಲ್ಲ ಸೆಂಟಿಮೀಟ್ರ್, ನಿಮಗೆ ಸೆಂಟಿಮೀಟ್ರ್ ಉದ್ದ ಬೇಕು, ಅಗಲ ಬೇಕು ನಿಮಗೆ, ನೀವು ಫೋಟೋ ಎಷ್ಟು ಅಗಲಬೇಕು ಅಂತೆಲ್ಲ ನೀವು ಇಲ್ಲಿ ಕೊಡ್ಬೋದು. ನಾನು ಪಿಕ್ಸೆಲಲ್ಲಿ ಹಾಕೋತೀನಿ, ಇಲ್ಲ ನೀವು ಇಂಚಲ್ಲಿ ಇಲ್ಲ ಸೆಂಟಿಮೀಟ್ರ್ ಎಷ್ಟಾದರೂ ಹಾಕೊಬೋದು. ನಿಮಗೆ ವಿಡ್ತು ಇಷ್ಟಿದೆ, ಹೈಟ್ ಇಷ್ಟಿದೆ, ಜಸ್ಟ್ ನಾನು ಎಷ್ಟು ಬೇಕು ಅಂತ ಕೊಡ್ತೀನಿ, ಓಕೆ ಹೇಳಿದ್ರೆ ನಿಮಗೆ ನೋಡಿ ಆ ಸೈಜಿಂದು ನಿಮಗೆ ಒಂದು ಬ್ಲ್ಯಾಂಕ್, ಏನೂ ಇಲ್ಲ ಅದು, ನೀವು ಅದ್ರ ಮೇಲೆ ಏನು ಬೇಕಾದರೂ ಬರೀಬೋದು. ನೀವು ಇಲ್ಲಿ ನೋಡ್ಬೋದು ಒಂದು ಫೈಲು ಬ್ಲ್ಯಾಂಕ್ ನ್ಯೂ ಪೇಜು ಕ್ರಿಯೇಟ್ ಆಗುತ್ತೆ. ನೀವು ಇದ್ರ ಮೇಲೆ ಏನು ಬೇಕಾದರೂ ಬರೀಬೋದು, ಟೆಕ್ಸ್ಟನ್ನು ಬೇಕಾದರೂ ಆ್ಯಡ್ ಮಾಡ್ಬೋದು. ನೀವಿಲ್ಲಿ ನೀವೊಂದು ಏನಾದರೂ ಆ್ಯಡ್ ಮಾಡ್ಬೋದು. ಅದೇ ರೀತಿ ನೀವೇನಾದರೂ ಬೇಡ ಅಂದರೆ ರಬ್ಬರ್ ಟೂಲ್ ಇರುತ್ತೆ, ಇದರಿಂದ ನೀವು ಅಳಿಸ್ಬೋದು. ಇದನ್ನ ಒಪಾಸಿಟಿ ಜಾಸ್ತಿ ಮಾಡ್ಕೊಬೇಕಾಗುತ್ತೆ. ಒಪಾಸಿಟಿ ಅದ್ರ ಬಗ್ಗೆ ನಾನು ನಿಮಗೆ ಮುಂದೆ ಹೇಳ್ಕೊಡ್ತೀನಿ. ನಿಮಗೆ ಒಪಾಸಿಟಿ ಅಂದ್ರೇನು, ಲೇಯರ್ ಅಂದ್ರೇನು, ಇದೆಲ್ಲ ಯಾವ ಥರ ವರ್ಕ್ ಆಗುತ್ತೆ ಅಂತ ನಾನು ನಿಮಗೆ ನೆಕ್ಸ್ಟ್ ಬರೋ ವೀಡಿಯೋಗಳಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವೇನಾದರೂ ಟೈಪ್ ಮಾಡ್ಬೋದು ಇಲ್ಲಿ. ಈಗ ನಿಮಗೆ ನೀವೇನೇನೋ ಟೈಪ್ ಮಾಡಿಬಿಟ್ರಿ, ಈಗ ಅದನ್ನು ನೀವು ಹೇಗೆ ಒಗ್ಗಿಸ್ಬೇಕು ಅಂತ ನಿಮಗೆ ಗೊತ್ತಿರಲ್ಲ ಅದನ್ನೆಲ್ಲ. ಈಗ ನೋಡಿ, ಇದನ್ನು ಫಸ್ಟ್ ಟೈಪ್ ಮಾಡಿದೆ ನಾನು. ಇದು ನೆಕ್ಸ್ಟ್ ನೀವು ಒಗ್ಗಿಸ್ಬೇಕು ಅಂದರೆ ನಾನು ಕಂಟ್ರೋಲ್ ಝೆಡ್ ಅಂಬಿದ್ರೆ ನೀವು ಒಂದು ಸ್ಟೆಪ್ ಮಾತ್ರ, ನೀವು ಒಂದ್ಸಲ ಹಿಂದಿಂದ ಏನು ಸ್ಟೆಪ್ ಮಾಡಿರ್ತೀರಿ ಅದನ್ನು ಮಾತ್ರ ಹೋಗ್ಸೋದಕ್ಕಾಗುತ್ತೆ. ನೀವು ಅದ್ರ ಹಿಂದಿಂದು ನೀವೆಲ್ಲ ನೀವು ಮಾಡಿದ್ದೆಲ್ಲ ಹೋಗಿಸ್ಕೊಂಡು ಹೋಗ್ಬೇಕು ಅಂದರೆ ನೀವು Ctrl+Alt ಮತ್ತು ಝೆಡ್ ಹುಡ್ಕೊಂಡು ಹೋಗ್ಬೇಕಾಗುತ್ತೆ. ಅದೇ ರೀತಿ ನೀವು ಹೋಗಿಸ್ಬಿಟ್ರಿ ಅದನ್ನ ಮಿಸ್ಟೇಕ್ ಆಗಿಬಿಟ್ಟು, ಮತ್ತೆ ಅದು ಬರೆಸ್ಬೇಕು ಅಂದರೆ ನಿಮಗೆ Ctrl+Shift ಮತ್ತು ಝೆಡ್ ಹಾಕ್ಬೇಕಾಗುತ್ತೆ. ನೀವು ಹೋಗ್ಸಿದ್ದು ಮತ್ತೆ ವಾಪಸ್ ಬರುತ್ತೆ. Ctrl+Shift ಮತ್ತು ಝೆಡ್ ಹಾಕಿದ್ರೆ ನೀವು ಹೋಗ್ಸಿದ್ದು ಮತ್ತೆ ಒಂದೇ ಸ್ಟೆಪ್ ವಾಪಸ್ ಬರುತ್ತೆ. ನೀವು ಇದನ್ನು ಮಾಡೋದಕ್ಕೆ ಇನ್ನೊಂದು ಮೆಥಡ್ ಇದೆ ನೋಡಿ, ನೋಡ್ಬೋದು ಇಲ್ಲಿ Undo Start Change Ctrl+Z ಇದು. ಅದೇ ರೀತಿ ಸ್ಟೆಪ್ ಫಾರ್ವರ್ಡ್ ಆದರೆ ನೋಡಿ, ಅಂಡೂ ಕೊಟ್ಟರೆ ಮತ್ತೆ ವಾಪಸ್ ಬರುತ್ತೆ. ನೀವು ಸ್ಟೆಪ್ ಬ್ಯಾಕ್ವರ್ಡ್ ಅಂದರೆ ಹೋಗುತ್ತೆ, ಮತ್ತೆ ನೀವು ಸ್ಟೆಪ್ ಬ್ಯಾಕ್ವರ್ಡ್ ಕೊಡ್ಬೋದು. ಇಲ್ಲಿ ನೋಡಿ, ನಾನು ಅಳಿಸಿದ್ನಲ್ಲ ಅದು, ಅದೆಲ್ಲ ವಾಪಸ್ ಬರುತ್ತೆ. ಸ್ಟೆಪ್ ಬ್ಯಾಕ್ವರ್ಡ್, ನೀವು ಸ್ಟೆಪ್ ಫಾರ್ವರ್ಡ್ ಕೊಟ್ಟರೆ ಮತ್ತೆ ಎಲ್ಲ ಹೋಗ್ತಾ ಹೋಗುತ್ತೆ.
ಇದು ಅಂಡು ಮತ್ತು ರೀಡು ಅಂತಾರೆ. ಅಂಡು ಅಂದರೆ ನೀವೇನು ಮಾಡಿರ್ತೀರ ಅದನ್ನು ಹೋಗ್ಸೋದು, ರೀಡು ಅಂದರೆ ನೀವೇನು ಹೋಗ್ಸಿರ್ತೀರ ಮತ್ತೆ ಅದನ್ನು ವಾಪಸ್ ಬರ್ಸೋದು. ಇವತ್ತಿಗೆ ಇಷ್ಟು ಸಾಕು ಅಂತ ನಾನು ಅನ್ಕೋತೀನಿ. ನಾನು ಒಂದು ಫೋಟೋಶಾಪ್ ಟ್ಯುಟೋರಿಯಲಲ್ಲಿ 6-7 ನಿಮಿಷ ಅಷ್ಟು ಲೆಂತ್ ಅಂದರೆ ಅಷ್ಟು ಉದ್ದ ಇರೋ ವೀಡಿಯೋ ಮಾತ್ರ ನಾನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ತುಂಬ ಜಾಸ್ತಿ ದೊಡ್ಡ ದೊಡ್ಡ ಮಾಡಿಬಿಟ್ರೆ ಎಲ್ಲ ತುಂಬ ಜನ ನೋಡಲ್ಲ. ಅದರಿಂದ ನಿಮಗೆ ಆದಷ್ಟು ಎಷ್ಟು ಇನ್ ಡೆಪ್ತ್ ಅರ್ಥ ಮಾಡ್ಸೋಕ್ಕಾಗುತ್ತೋ ನಿಮಗೆ ಈ ಟೂಲ್ಗಳನ್ನೆಲ್ಲ ಅಷ್ಟು ಟ್ರೈ ಮಾಡ್ತೀನಿ. ನಾನು ಉಳಿದಿದ್ದು ನಾನು ನೆಕ್ಸ್ಟ್ ಫೋಟೋಶಾಪ್ ವಿಡಿಯೋ ಟ್ಯುಟೋರಿಯಲಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವತ್ತು ಫೋಟೋಶಾಪ್ ವರ್ಷನ್ಗಳ ಬಗ್ಗೆ ಮತ್ತು ಫೈಲ್ ಓಪನ್ ಮಾಡೋದು ಮತ್ತು ನ್ಯೂ ಫೈಲ್ ಯಾವ ಥರ ಕ್ರಿಯೇಟ್ ಮಾಡೋದು ಮತ್ತು ಅಂಡು ರೀಡು ಫೈಲ್ ಯಾವ ಥರ ಮಾಡೋದು ಅಂತ ಬೇಸಿಕ್ ಟು ಥಿಂಗ್ಸ್ಗಳನ್ನ ನೀವು ತಿಳ್ಕೊಂಡಿದ್ದೀರಾ ಅಂತ ಅನ್ಕೋತೀನಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಇನ್ನೂ ಬೇರೆ ಬೇರೆ ಫೋಟೋಶಾಪ್ ಟೂಲ್ಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದೆ ಕಡೆ ಥಮ್ಸ್ ಅಪ್ ಬಟನ್ ಇದೆಯಲ್ಲ ಅದನ್ನು ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿ. ನಾನು ಬೇರೆ ಬೇರೆ ವೀಡಿಯೋಗಳಿಗೆ ಟೆಕ್ ಇನ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನನ್ನ ಫೇಸ್ಬುಕ್ ಅಕೌಂಟು ಇದೆ ಟೆಕ್ ಇನ್ ಕನ್ನಡ ಅಂತ ಫೇಸ್ಬುಕ್ಕಲ್ಲಿ, ಅದು ಕೂಡ ನೀವು ಲೈಕ್ ಮಾಡ್ಬೋದು. ಅದರಲ್ಲಿ ನಾನು ಬೇರೆ ಬೇರೆ ಇನ್ಫಾರ್ಮೇಷನ್ನ ಹಾಕ್ತಿರ್ತೀನಿ ಅದರಲ್ಲಿ ವೀಡಿಯೋಗಳ ಬಗ್ಗೆ. ಆ್ಯಂಡ್ ಥ್ಯಾಂಕ್ ಯು ಫಾರ್ ವಾಚಿಂಗ್ ವಿಡಿಯೋ. ಬಾಯ್ ಬಾಯ್.